ಸೊ ರೊನಾಲ್ಡ್ ಟ್ರೈಬರ್ ಬಗ್ಗೆ ಹೇಳಿದ್ದೆ, ಒಂದು ಪಾರ್ಟ್ ವೀಡಿಯೋ ಆಗಿದೆ, ಪಾರ್ಟ್ ಸೆಕೆಂಡ್ ವೀಡಿಯೋ. ಸೊ ಯಾವ ರೀತಿ ಮೂವ್ ಮಾಡೋದು ಅಂದರೆ, ಸೊ ನೀವು ಯಾವಾಗಲೂ ನಾನು ಹೇಳಿದ್ದೆ ಲಾಸ್ಟ್ ಟೈಮೇ, ಒಂದು ನಿಮ್ಮ ಕಾಲು ಏನಿದೆ ಲೆಫ್ಟ್ ಎಡಗಾಲು, ಅದನ್ನು ಕ್ಲಚ್ ಮೇಲೆ ಇಟ್ಕೊಂಡೇ ಇರಬೇಕು. ಅಂದರೆ ಅದನ್ನು ಪ್ಲೇಸ್ ಯಾವತ್ತೂ ಅದನ್ನು ತೆಗಿಯೋಕೆ ಹೋಗಬಾರ್ದು. ಯಾಕೆಂದರೆ ಕ್ಲಚ್ ನೀವು ನಿಲ್ಲಿಸುವಾಗೂ ಅದು ಹೆಲ್ಪ್ ಆಗುತ್ತೆ, ಮತ್ತು ನೀವು ಮುಂದ್ಗಡೆ ಮೂಮೆಂಟ್ ಮಾಡಬೇಕಾದ್ರೂ ಅದನ್ನು ಮೂವ್ ಮಾಡಬೇಕಾದ್ರೂ ಅದು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೆ ನೀವು ಕ್ಲಚ್ ಮೇಲೆ ಯಾವಾಗಲೂ ಒಂದು ಕಾಲನ್ನ ಪ್ರೆಸ್ ಮಾಡೇ ಇರಬೇಕು. ಸೊ ನೆಕ್ಸ್ಟ್ ಬಲ್ಗಾಲ್ ಬಂದ್ಬಿಟ್ಟು ಇದನ್ನು ನೀವು ಯಾವಾಗಲೂ ಬ್ರೇಕ್ ಮೇಲೆ ಮತ್ತು ಆಕ್ಸಲೇಟರ್ ಮೇಲೆ ಚೇಂಜ್ ಮಾಡ್ತಾ ಇರ್ಬೋದು. ಸೊ ಇದು ಒಂದು ಎರಡನೇ ಪಾಯಿಂಟ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಹೇಳಿದ್ದೆ ಲಾಸ್ಟ್ ಟೈಮ್ ಮೊದಲನೇ ವಿಡಿಯೋದಲ್ಲಿ ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೆ. ಗೇರ್ ಆಗಿರ್ಬೋದು, ಮತ್ತು ಹ್ಯಾಂಡ್ ಬ್ರೇಕ್ ಆಗಿರ್ಬೋದು, ಮತ್ತು ಆಟೋಮೆಟಿಕ್ ಮಿರರ್ ಅಡ್ಜಸ್ಟ್ಮೆಂಟ್ ಬಗ್ಗೆ ಆಗಿರ್ಬೋದು. ಸೊ ಇನ್ನೊಂದು, ಈ ಮೂರು ಮಿರರ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಈ ಮಿರರು, ಮತ್ತು ಆ ಕಡೆ ಮಿರರು, ಮತ್ತು ಇಲ್ಲೊಂದು ಮಿಡಲ್ ಇರುತ್ತಲ್ಲ ಈ ಮಿರರ್ನ ನೀವು ಹಿಂದ್ಗಡೆ ಏನು ಬರ್ತಾಯಿದೆ ನೋಡಿ, ನಿಮ್ಗೆ ಗೊತ್ತಾಗ್ತಿದೆ ಅನಿಸುತ್ತೆ. ಹಿಂದ್ಗಡೆ ಏನಾದ್ರು ವೆಹಿಕಲ್ ಬರ್ತಿದ್ರೆ ಈಸಿಯಾಗಿ ಕ್ಲಾರಿಟಿಯಾಗಿ ನಿಮಗೆ ತೋರಿಸುತ್ತೆ. ಸೊ ನಿಮಗೆ ಕಾಣ್ತಿದೆ ಅಂತ ಕಾಣಿಸುತ್ತೆ ನೋಡಿ. ಸೊ ನೀವು ಅಲ್ಲಿ ನೋಡಿದ್ರೆ ಹಿಂದ್ಗಡೆ ಏನಾರು ಬರ್ತಿದ್ರೆ ಮೂರು ಮಿರರ್ ನಿಮ್ಗೊಂದು ಐಡಿಯಾ ಗೊತ್ತಾಗುತ್ತೆ. ಮೂರು ಮಿರರ್ ನೋಡಿದ್ರೆ ಹಿಂದ್ಗಡೆ ಏನಾರು ವೆಹಿಕಲ್ ಬರ್ತಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಫ್ರಂಟ್ ಈ ಥರ ನೀವು ವ್ಯೂ ಮಾಡ್ಕೋಬೋದು. ಸೊ ಇದು ಎರಡನೇ ಏನು ಮಾಹಿತಿ ಇದು. ಸೊ ಇದನ್ನು ನಿಮ್ಗೆ ಇಷ್ಟ ಆಗಿರೋ ವಿಡಿಯೋ ಪ್ಲೀಸ್ ಶೇರ್ ಮಾಡಿ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಾರ ಕಾರ್ ಕಲಿಬೇಕು ಅಂತವ್ರಿಗೆ ವಿಡಿಯೋನ ಶೇರ್ ಮಾಡಿ, ಮತ್ತು ಬೆಲ್ಲೈಕನ್ನ ಪ್ಲೀಸ್ ಪ್ರೆಸ್ ಮಾಡಿ. ಓಕೆನಾ, ನಿಮಗೆ ನೋಟಿಫಿಕೇಶನ್ ಎಲ್ಲ ಬರುತ್ತೆ. ಸೊ ನೆಕ್ಸ್ಟ್ ಇನ್ನೇನೇ ಡೌಟ್ಸ್ ಇರೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆಗ್ತಾ ಹೋಗ್ತೀನಿ. ಈಗ ಮೂವ್ ಮಾಡೋದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.